ಬೆಳಗಾವಿ ಜಿಲ್ಲೆ ಹಾಗೆ ಕರ್ನಾಟಕ ರಾಜ್ಯದ ಅತ್ಯಂತ ಬಲಿಷ್ಠ ತಂಡಗಳಲ್ಲಿ ಒಂದು ಜೈ ಮಹಾಕಾಳಿ ಚಿಂಚಲಿ ತಂಡ ಒಂದು ಕಡೆ ಹಲವು ಸ್ಥಳೀಯ ಮಹಿಳಾ ಮಣಿಗಳ ಒಂದು ಪರಿಚಯ ಆಗ್ತಾ ಇದೆ ಹಾಗೆ ತೀರ್ಪುಗಾರರ ಪರಿಚಯ ಕೂಡ ಆತಿಥೇಯ ಮುಚ್ಚಂಡಿ ತಂಡದ ಪರಿಚಯ ಕೂಡ ಆಗ್ತಾ ಇದೆ ಇದೇ ಊರಿನ ಒಂದು ತಂಡ ಈ ಪಂದ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ ಪಂದ್ಯಾವಳಿಯಲ್ಲಿ ಒಂದು ಬಲಿಷ್ಠ ತಂಡದ ವಿರುದ್ಧ ಯುವ ಆಟಗಾರ್ತಿಯರು ಇತ್ತೀಚೆಗಷ್ಟೇ ರೂಪಿತವಾಗಿರುವ ಒಂದು ತಂಡ ಯಾವ ರೀತಿ ಪ್ರದರ್ಶನವನ್ನು ನೀಡಲಿದ್ದಾರೆ ಕಾದು ನೋಡಬೇಕಿದೆ ರಾಹುಲ್ ಕಪ್ 2022-23 ರ ಚಾಂಪಿಯನ್ ಯಾರಾಗಲಿದ್ದಾರೆ ಅನ್ನೋ ಪ್ರಶ್ನೆಗೆ ಸ್ವಲ್ಪ ಹೊತ್ತಿನಲ್ಲೇ ಉತ್ತರ ಸಿಗಲಿದೆ ಮಹಿಳಾ ವಿಭಾಗದ ಒಂದು ಪಂದ್ಯಾವಳಿಯಲ್ಲಿ ನಾವು ನೋಡ್ತಾ ಇದ್ದೇವೆ ಒಂದು ಕಡೆ ಜೈ ಮಹಾಕಾಳಿ ಚಿಂಚಲಿ ತಂಡ ಮತ್ತೊಂದು ಕಡೆ ಆತಿಥೇಯ ಮುಚ್ಚಂಡಿ ತಂಡ ಮಹಿಳಾ ವಿಭಾಗದ ಪಂದ್ಯದಲ್ಲಿ ಮುಚ್ಚಂಡಿ ತಂಡದ ಪರವಾಗಿ ದಾಳಿಗಾರ್ತಿ ಮೊದಲ ದಾಳಿಯನ್ನು ಆರಂಭಿಸಿದ್ದಾರೆ ಸಂಪೂರ್ಣ ಸಮಯವನ್ನು ತೆಗೆದುಕೊಳ್ಳುವ ಆಲೋಚನೆಯಲ್ಲಿ ಇದ್ದ ಹಾಗೆ ಕಾಣ್ತಾ ಇತ್ತು ಆದರೆ ವಾಪಸ್ ಆಗ್ತಾ ಇದ್ದಾರೆ ಮೊದಲ ದಾಳಿಯಲ್ಲಿ ಎಂಟಿ ರೆಡ್ ನೊಂದಿಗೆ ವಾಪಸ್ ಆದರೆ ಚಿಂಚಲಿ ತಂಡದ ಪರವಾಗಿ ಜರ್ಸಿ ನಂಬರ್ 6 ರ ಆಟಗಾರ್ತಿ ಮೊದಲ ದಾಳಿಯಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ನ ಪ್ರಯತ್ನ ಉತ್ತಮದ ಮತ್ತೊಂದು ಟ್ಯಾಕಲ್ನ ಜೊತೆಗೆ ಚಿಂಚಲಿ ತಂಡ ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ ಒಂದು ಬಲಿಷ್ಠ ತಂಡವನ್ನು ನೋಡ್ತಾ ಇದ್ದೇವೆ ಯುವ ತಂಡದ ವಿರುದ್ಧ ಎಲ್ಲ ಯುವ ಆಟಗಾರ್ತಿಯರ ಮಧ್ಯೆ ಇಲ್ಲೊಂದು ಟ್ಯಾಕಲ್ ಮಾಡೋ ಪ್ರಯತ್ನ ಅತ್ಯಂತ ಯಶಸ್ವಿ ಟ್ಯಾಕಲ್ ಬರ್ತಾ ಇದೆ ಮುಚ್ಚಂಡಿ ತಂಡದಿಂದ ಅದ್ಭುತವಾದಂತಹ ಟ್ಯಾಕಲ್ ಯಶಸ್ವಿ ಟ್ಯಾಕಲ್ನ ಜೊತೆಗೆ ತಮ್ಮ ತಂಡದ ಖಾತೆಯನ್ನು ತೆರೀತಾ ಇದ್ದಾರೆ ಇತ್ತೀಚೆಗಷ್ಟೇ ಆಟವನ್ನು ಕಲಿಯೋಕೆ ಆರಂಭ ಮಾಡಿರುವ ಮುಚ್ಚಂಡಿ ತಂಡದವರು ಸರಿತ ದಾಳಿಯಲ್ಲಿ ರಕ್ಷಣಾತ್ಮಕ ಆಟಕ್ಕೆ ಮುಂದಾಗಿದ್ದಾರೆ ಯಾವುದೇ ಅಂಕವಿಲ್ಲದೆ ಎಂಟಿ ರೆಡ್ನೊಂದಿಗೆ ವಾಪಸ್ಸಾದರೆ ಪ್ರಮುಖ ದಾಳಿಗಾರ್ತಿ ಚಿಂಚಲಿ ತಂಡದ ಪರವಾಗಿ ಜರ್ಸಿ ನಂಬರ್ 6 ಮೊದಲ ದಾಳಿಯಲ್ಲಿ ಅಂಕವನ್ನು ಗಳಿಸಿಕೊಂಡಂತಹ ಆಟಗಾರ್ತಿ ಈಗ ಮತ್ತೊಮ್ಮೆ ಬೋನಸ್ ಲೈನ್ ಆಫ್ ಆಗಿದೆ ಇಲ್ಲಿ ಇನ್ನೊಂದು ಟ್ಯಾಕಲ್ ಮಾಡೋ ಪ್ರಯತ್ನ ಒಳ್ಳೆ ಪ್ರಯತ್ನ ಇತ್ತು ಆದರೆ ಅಂಪೈರ್ ಏನು ಹೇಳ್ತಾರೆ ಅಂತ ಕಾದು ನೋಡಬೇಕಿದೆ ಎಸ್ ಟ್ಯಾಕಲ್ ಆಗ್ತಾ ಇದೆ ಡಿಫೆನ್ಸ್ ನಲ್ಲಿ ನಾವೇನು ಕಡಿಮೆ ಇಲ್ಲ ಅಂತ ತೋರ್ಪಡಿಸ್ತಾ ಇದ್ದಾರೆ ಮುಚ್ಚಂಡಿ ತಂಡ ಅತ್ಯುತ್ತಮವಾದ ಪ್ರಯತ್ನ ಬಲಿಷ್ಠ ತಂಡದ ವಿರುದ್ಧ ಒಂದು ಒಳ್ಳೆ ಪೈಪೋಟಿಯನ್ನ ನೀಡುವಂತ ನಿರೀಕ್ಷೆಯನ್ನ ಹುಟ್ಟು ಹಾಕ್ತಾ ಇದ್ದಾರೆ ದಾಳಿಯಲ್ಲಿ ಕಾವೇರಿ ಮುಚ್ಚಂಡಿ ತಂಡದ ಪರವಾಗಿ ಮತ್ತೊಂದು ರಕ್ಷಣಾತ್ಮಕ ದಾಳಿ ಸಿದ್ದು ಸಿದ್ದು ಇಲ್ಲಿ ಒಂದು ಕ್ಷಣ ಮೈಮರೆತರು ಕೂಡ ಕಬಡ್ಡಿಯಲ್ಲಿ ಏನು ಬೇಕಾದ್ರೂ ಆಗುತ್ತೆ ಅಂತ ನಮ್ಮ ಜೀವನದಲ್ಲೂ ಕೂಡ ಕಬಡ್ಡಿ ನಮಗೆ ಈ ಮೆಸೇಜ್ ಗಳನ್ನು ನೀಡ್ತಾ ಹೋಗುತ್ತೆ ಯಾವುದೇ ವಿಚಾರವಾಗಿ ನಾವು ಮೈ ಮರೆಯೋ ಹಾಗಿಲ್ಲ ಮೈ ಎಲ್ಲ ಕಣ್ಣಾಗಿರಬೇಕಾಗುತ್ತೆ ಕಬಡ್ಡಿಯಲ್ಲೂ ಕೂಡ ಗಂಡು ಗಲಿಗಳ ಆಟವನ್ನ ಮಹಿಳಾ ಮಣಿಗಳು ಆಡುವಾಗ ಮತ್ತಷ್ಟು ಗಂಡೆದೆ ಕಾಣುತ್ತೆ ಇಲ್ಲಿ ಇನ್ನೊಂದು ಟ್ಯಾಕಲ್ನ ಪ್ರಯತ್ನ ಯಶಸ್ಸು ಸಿಗ್ತಾ ಇದೆ ಮುಚ್ಚಂಡಿ ತಂಡಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ ಶಕ್ತಿಯ ಪ್ರದರ್ಶನ ಕಬಡ್ಡಿಯಲ್ಲಿ ಶಕ್ತಿ ಮತ್ತೆ ಯುಕ್ತಿ ಎರಡೂ ಬೇಕಾಗುತ್ತೆ ಎರಡನ್ನ ಬಹಳ ಚೆನ್ನಾಗಿ ಬಳಸ್ತಾ ಇರೋದಿಲ್ಲ ಮುಚ್ಚಂಡಿ ತಂಡ ನಿಜಕ್ಕೂ ಕಬಡ್ಡಿ ಕ್ಷೇತ್ರದ ಯಾರೂ ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ ಮುಚ್ಚಂಡಿ ತಂಡ ಚಿಂಚಲಿ ತಂಡದ ವಿರುದ್ಧ ಈ ಪ್ರದರ್ಶನವನ್ನ ನೀಡಬಹುದು ಅಂತ ಆ ರೀತಿಯಾದಂತಹ ಪ್ರದರ್ಶನ ಬರ್ತಾ ಇದೆ ಔಟ್ ಆದವರು ಕುಳಿತುಕೊಳ್ಬೇಕು ಸರ್ ಅಂಪೈರ್ ಸರ್ ನೀಲಕಾಯದ ಆಟಗಾರ್ತಿ ಜರ್ಸಿ ನಂಬರ್ 8 ರಲ್ಲಿ ತಮ್ಮನ್ನ ಗುರುತಿಸಿಕೊಳ್ತಾ ಇದ್ದಾರೆ ಚಿಂಚಲಿ ತಂಡದ ಪರವಾಗಿ ಸ್ವಲ್ಪ ಮಟ್ಟಿಗೆ ಗೊಂದಲದಲ್ಲಿದೆ ಡಿಫೆನ್ಸ್ ಇಲ್ಲಿ ಬೋನಸ್ ಮಾಡುವ ಪ್ರಯತ್ನ ದಾಳಿಗಾರ್ತಿಯಿಂದ ಮತ್ತೊಂದು ಹೊಂದಾಣಿಕೆಯ ಹಿಡಿತ ಬರಲಿದೆಯಾ ಬರುವ ಪ್ರಯತ್ನ ಬಂತು ಟ್ಯಾಕಲ್ ಇದು ನೈಜ ಕಬಡ್ಡಿ ಎಲ್ಲ ಆಟಗಾರ್ತಿಯರು ಮುಗಿ ಬೀಳ್ತಾ ಇದ್ದಾರೆ ಬೋನಸ್ ಅಂಕ ಯಾರು ದಾಳಿ ಮಾಡಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ಳೋಕೆ ಸ್ವಲ್ಪ ಸಮಯ ಜೈ ಮಹಾಕಾಳಿ ಸರ್ ಒಂದು ನಿಮಿಷ ಜೈ ಮಹಾಕಾಳಿ ಚಿಂಚಲಿ ವರ್ಷ
ಜೈ ಹನುಮಾನ್ ಖಾನಾಪುರ್ ಇನ್ ದ ಮೇನ್ ಸೆಕ್ಷನ್ ಜೈ ಮಾಕಾಲಿ ಚಿಂಚ್ಲಿಯರ್ ಸೇ ಜೈ ಹನುಮಾನ್ ಖಾನಾಪುರ್ ಬೋ ಟೀಮ್ ಪ್ಲೀಸ್ ಗೆಟ್ ರೆಡಿ ದಿಸ್ ಇಸ್ ಇಲ್ಲಿ ತಪ್ಪುಗಳು ಆಗಬಾರದು ತಪ್ಪು ನಡೆಯದಂತೆ ಕಾರ್ಯನಿರ್ವಹಿಸಬೇಕು ತಪ್ಪಾಗೋದಿಲ್ಲ ನಿರ್ಧಾರ ಮಾಡ್ಕೊಂಡೆ ಬಂದಿದ್ದೇವೆ ಅಂತ ಮುಚ್ಚಂಡಿ ತಂಡ ಸ್ಥಳೀಯ ಪ್ರೇಕ್ಷಕರ ಡಿವೈಡ್ ಥರ್ಡ್ ರೈಡ್ ಮುಚ್ಚಂಡಿ ಥರ್ಡ್ ರೈಡ್ ಮೈಕಲ್ ಹೇಳಬೇಡಿ ಸರ್ ದಯವಿಟ್ಟು ಥರ್ಡ್ ರೈಡ್ ನ ಮೈಕಲ್ ಹೇಳಬೇಡಿ ಆಲ್ ಔಟ್ ಅನ್ನು ಪಡ್ಕೊಳ್ಳೋದ್ರೊಂದಿಗೆ ಸ್ಕೋರ್ ಹೇಳಿ ಸರ್ ಸ್ಕೋರ್ 9-5 ಮುಚ್ಚಂಡಿ ಪರವಾಗಿ ಚಿಂಚಲಿ ತಂಡದ ವಿರುದ್ಧ ತಮ್ಮ ದಾಳಿಯನ್ನು ಮತ್ತೆ ಮುನ್ನಡೆಸ್ತಾ ಇದ್ದಾರೆ ಒಂದೇ ಒಂದು ಅಂಕದ ಅಂತರದಲ್ಲಿ ಪಂದ್ಯ ಸಾಗ್ತಾ ಇದೆ 9 ಮತ್ತೆ 8 ರಲ್ಲಿ ಇತ್ತ ಪುರುಷರ ವಿಭಾಗದಲ್ಲೂ ಕೂಡ ಮತ್ತೊಂದು ರೋಚಕ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ ಮುಚ್ಚಂಡಿಯ ಈ ಕ್ರೀಡಾಂಗಣ ಮತ್ತೊಂದು ಕ್ವಾರ್ಟರ್ ಫೈನಲ್ ಹಂತದ ಪಂದ್ಯ ಇಲ್ಲೊಂದು ವೇಗದ ದಾಳಿಯಲ್ಲಿ 2 ಅಂಕಗಳ ಸಂಪಾದನೆಯೊಂದಿಗೆ ಮತ್ತೆ ಚಿಂಚಲಿ ತಂಡ ಲೀಡ್ ಅನ್ನು ಕಂಡುಕೊಳ್ಳುತ್ತಾ ಇದ್ದಾರೆ 10-9 ರಲ್ಲಿ ಪಂದ್ಯ ಸಾಗ್ತಾ ಇದೆ 9 2 ಅಂಕಗಳ ಅಂತರ ಮುನ್ನಡೆಯಲ್ಲಿ ಚಿಂಚಲಿ ತಂಡ ಒಳ್ಳೆ ಆರಂಭವನ್ನ ಪಡೆಕೊಳ್ತು ಮುಚ್ಚಂಡಿ ತಂಡ ಆದರೆ ಅದನ್ನ ಮುಂದುವರಿಸೋಕೆ ಸಾಧ್ಯವಾಗಿಲ್ಲ ಇಲ್ಲೊಂದು ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ ರೈಟ್ ಮುನ್ನಡೆಯಲ್ಲಿ ಆಲ್ ಔಟ್ ನ ಪಾಯಿಂಟ್ ಅನ್ನು ಪಡ್ಕೊಳ್ಳೋದ್ರೊಂದಿಗೆ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ ಚಿಂಚಲಿ ತಂಡ ನಿಧಾನಗತಿಯಲ್ಲಿ ಪಂದ್ಯವನ್ನು ಮುನ್ನಡೆಸ್ತಾ ಮತ್ತೆ ಕಾವೇರಿ ಸಕಸು ನಿರೀಕ್ಷೆ ಇದೆ ದಾಳಿಕಾರ್ತಿಯ ಮೇಲೆ ಪ್ರಮುಖ ದಾಳಿಗಾರ್ತಿಯಾಗಿ ಈ ತಂಡಕ್ಕೆ ಆಶ್ರಯ ಆಗಬೇಕಿದೆ ಡಿಫೆನ್ಸ್ ಇದೀಗ ರಕ್ಷಣಾತ್ಮಕ ಆಟಕ್ಕೆ ಮುಂದಾಗ್ತಾ ಇದ್ದಾರೆ ಪ್ರಥಮಾರ್ಧದ ಮುಕ್ತಾಯ ಆಫ್ ಟೈಮ್ ಮಹಿಳಾ ವಿಭಾಗದ ಪಂದ್ಯದಲ್ಲಿ 15-9 ಚಿಂಚಲಿ ಪರವಾಗಿ 15-9 ಮಹಿಳಾ ವಿಭಾಗದ ಪಂದ್ಯದಲ್ಲಿ ಇದೀಗ ಆಫ್ ಟೈಮ್ 15 ಅಂಕಗಳನ್ನ ಜೈ ಮಹಾ ವೇಗದ ದಾಳಿಯ ನಡುವೆ ಬೋನಸ್ ಪ್ಲಸ್ 2 3 ಅಂಕಗಳ ಸಂಪಾದನೆ ಆಗ್ತಾ ಇದೆ ಮತ್ತೊಂದು ಆಲ್ ಔಟ್ ಅನ್ನು ಪಡೆಯುವ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ ಚಿಂಚಲಿ ತಂಡ ಕಿರಿಯ ಆಟಗಾರರಿಗೆ ಅವಕಾಶವನ್ನು ನೀಡ್ತಾ ಇದ್ದಾರೆ ಚಕಚಕತೆ ಆಟದ ಪ್ರದರ್ಶನ ಹ್ಯಾಂಡ್ ಟಚ್ ನ ಸ್ಕಿಲ್ ನ ಬಳಸ್ತಾ ಒಂದು ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ ಜರ್ಸಿ ನಂಬರ್ 2 ರ ಆಟಗಾರ್ತಿ ಇತ್ತ ಮಹಿಳಾ ವಿಭಾಗದ ಪಂದ್ಯದಲ್ಲಿ ಒಂದು ಅಲ್ಪ ವಿರಾಮದ ನಂತರ ಮತ್ತೆ ಪಂದ್ಯದ ಆರಂಭ ಮುಚ್ಚಂಡಿ ತಂಡದ ಪರವಾಗಿ ದಾಳಿಕಾರ್ತಿ ರನ್ನಿಂಗ್ ಹ್ಯಾಂಡ್ ಟಚ್ ನ ಪ್ರಯತ್ನ ಕಿಕ್ ಮಾಡುವ ಪ್ರಯತ್ನ ಕೂಡ ಬರ್ತಾ ಇದೆ ಸತತ ಪ್ರಯತ್ನ ಆದರೆ ಅಂಕ ಮಾತ್ರ ಸಿಗ್ತಾ ಇಲ್ಲ ಇಲ್ಲಿ ಇನ್ನೊಂದು ಟ್ಯಾಕಲ್ ಬರ್ತಾ ಇದೆ ಯಶಸ್ವಿ ಟ್ಯಾಕಲ್ ನ ಜೊತೆಗೆ ಚಿಂಚಲಿ ತಂಡ ಮತ್ತೊಂದು ಆಲ್ ಔಟ್ ಅನ್ನು ಪಡ್ಕೊಳ್ತಾ ಇದೆ ಕೊನೆಯ 4 ನಿಮಿಷಗಳನ್ನು ತೀರ್ಪುಗಾರರು ಘೋಷಣೆ ಮಾಡ್ತಾ ಇದ್ದಾರೆ 24-9 24-9 ಚಂದ್ರಪಟಾನಿ ಎಸಲ್ ಬಿಲ್ಲಿ ಬಾಯ್ ಚಂದ್ರಪಟಾನಿ
ಮತ್ತೊಂದು ದಾಳಿ ಮುಚ್ಚಂಡಿ ತಂಡದಿಂದ ಒಂದು ಅಂಕದ ಸಂಪಾದನೆ ಇಲ್ಲಿ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡೋದ್ರಲ್ಲಿ ಯಶಸ್ಸನ್ನು ಕಂಡ್ರೆ ಜರ್ಸಿ ನಂಬರ್ ಎರಡು ಕಿರಿಯ ಆಟಗಾರ್ತಿ ವಯಸ್ಸಿಗೆ ಮೀರಿದಂತ ಒಂದು ಆಟವನ್ನು ನೋಡ್ತಾ ಇದ್ದೇವೆ ಇಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ನಲ್ಲಿ ಪ್ರಯತ್ನ ಮುಟ್ಟಿದ್ದೇನೆ ಅಂತ ವಾದ ಅಂಪೈರ್ ಏನು ಹೇಳ್ತಾರೆ ಔಟ್ ಅಂತಾರೆ ಮಕ್ಕಳು ಸುಳ್ಳು ಹೇಳೋದಿಲ್ಲ ಅಂತ ಅಂಪೈರ್ ತೀರ್ಮಾನ ಎಸ್ ಕಿರಿಯ ಆಟಗಾರ್ತಿಗೆ ಅವಕಾಶವನ್ನು ನೀಡ್ತಾ ಇದ್ದಾರೆ ಇಲ್ಲೂ ಕೂಡ ಹಲವು ಕಿರಿಯ ಆಟಗಾರ್ತಿರಿದ್ದಾರೆ ಎಲ್ಲ ಶಾಲಾ ಮಕ್ಕಳು ಇತ್ತೀಚೆಗಷ್ಟೇ ರೂಪಿತವಾಗಿರುವಂತಹ ಒಂದು ತಂಡ ಅದಕ್ಕಾಗಿನೆ ಇನ್ನಷ್ಟು ಕಲಿಯಬೇಕಿದೆ ಮುಂದೆ ಕಲಿಯೋದ್ರಲ್ಲಿ ಅನುಮಾನ ಇಲ್ಲ ರೇಡರ್ ಔಟ್ ಅಂತ ತೀರ್ಮಾನ ಆದ ನಂತರ ಅಂಪೈರ್ನ ವಿಜಿಲ್ ನಂತರ ರೀಚ್ ಮಾಡ್ತಾ ಇದ್ದಾರೆ ಆಫ್ಟರ್ ದಿ ವಿಜಿಲ್ ಒಂದು ಒಳ್ಳೆ ಪೈಪೋಟಿ ಏನಂತ ನೀಡಿದ್ರು ಆರಂಭಿಕ ಹಂತದಲ್ಲೇ ಕೊನೆಯ ಎರಡು ನಿಮಿಷಗಳು ಮಾತ್ರ ಎರಡೂ ತಂಡದ ನಾಯಕಿಯರ ಗಮನಕ್ಕೆ ಈಗಾಗಲೇ ಸಾಕಷ್ಟು ಮುನ್ನಡೆಯಲ್ಲಿರುವ ಚಿಂಚಲಿ ತಂಡ ಬಹುತೇಕ ಗೆಲುವಿನ ಹಾದಿಯಲ್ಲಿದ್ದಾರೆ ಒಳ್ಳೆ ಪ್ರಯತ್ನ ಟ್ಯಾಕಲ್ ಮಾಡೋದಕ್ಕೆ ಆದರೆ ಅಂಪೈರ್ ಏನು ಹೇಳ್ತಾರೆ ಕಾದು ನೋಡಬೇಕಾಗಿದೆ ರೈಡರ್ ಔಟ್ ಅಂತಾರೆ ಜೈ ಮಹಾಕಾಲಿ ಚಿನ್ಸ್ಲಿ ವರ್ಸೆಸ್ ಜೈ ಹನುಮಾನ್ ಖಾನಾಪುರ್ ಇನ್ ದ ಮೇನ್ ಸೆಕ್ಷನ್ ಲಾಸ್ಟ್ ಕ್ವಾರ್ಟರ್ ಫೈನಲ್ ಮ್ಯಾಚ್ ಜೈ ಮಹಾಕಾಲಿ ಚಿನ್ಸ್ಲಿ ವರ್ಸೆಸ್ ಜೈ ಹನುಮಾನ್ ಖಾನಾಪುರ್ ಬೋತ್ ಟೀಮ್ ಪ್ಲೀಸ್ ಗೆಟ್ ರೆಡಿ ದಿಸ್ ಇಸ್ ದ ಫಸ್ಟ್ ಕಾಲ್ ಫಾರ್ ಯು ಕೊನೆಯ ಒಂದು ನಿಮಿಷ ಮಾತ್ರ ಎರಡು ತಂಡದ ನಾಯಕಿಯರ ಗಮನಕ್ಕೆ ಒಂದು ಬೋನಸ್ ಅಂಕ ಸಿಗ್ತಾ ಇದೆ ಚಿನ್ಸ್ಲಿ ತಂಡಕ್ಕೆ ಅನುಜ ದಾಳಿಯಲ್ಲಿ ಒಂದು ಅಡ್ವಾನ್ಸ್ ಟ್ಯಾಕಲ್ ವೇಗದ ಟ್ಯಾಕಲ್ಗೆ ಬಲಿ ಆಗ್ತಾ ಇದ್ದಾರೆ ರೈಟ್ ಕವರ್ ಜಾಗದಿಂದ ಒಂದು ಒಳ್ಳೆ ಬ್ಲಾಕ್ ಬರ್ತಾ ಇದೆ ಮತ್ತೆ ಅತ್ಯಂತ ಕಿರಿಯ ಆಟಗಾರ್ತಿಗೆ ಒಂದು ಅವಕಾಶ ಸಿಗ್ತಾ ಇದೆ ಅವಕಾಶವನ್ನು ಬಹಳ ಚೆನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ ಕೂಡ ಆಟಗಾರ್ತಿ ಒಂದು ನೂತನ ತಂಡದ ವಿರುದ್ಧ ರನ್ನಿಂಗ್ ಹ್ಯಾಂಡ್ ಟಚ್ನಲ್ಲಿ ಮತ್ತೆ ಯಶಸ್ಸು ಅತ್ತಿಂದಿತ್ತ ಇತ್ತಿಂದತ್ತ ಆಡ್ತಾ ಡಿಫೆನ್ಸನ್ನು ಕನ್ಫ್ಯೂಸ್ ಮಾಡ್ತಾ ಒಂದು ಪಾಯಿಂಟನ್ನು ತೆಗೆದುಕೊಂಡೋದ್ರೆ ಪಂದ್ಯ ಮುಕ್ತಾಯ ಆಗ್ತಾ ಇದೆ ಚಿಂಚಲಿ ತಂಡ ಗೆಲುವನ್ನು ಪಡೆಯೋದ್ರೊಂದಿಗೆ ಮುಂದಿನ ಹಂತಕ್ಕೆ ಪ್ರವೇಶವನ್ನು ಪಡ್ಕೊಳ್ತಾ ಇದೆ ಸ್ಕೋರ್ ಹೇಳ್ರಿ ಸರ್ ಸ್ಕೋರ್ ಹೇಳಿ ಸರ್ ಮೈಕಲ್ ಹೇಳಿ ಸರ್ 29-11 ಚಿಂಚಲಿ ಪರವಾಗಿ ಇದೀಗ ತಾನೇ ಮುಕ್ತಾಯವಾದಂತಹ ಪಂದ್ಯದಲ್ಲಿ ಚಿಂಚಲಿ ತಂಡ 29 ಅಂಕಗಳನ್ನು ಗಳಿಸಿಕೊಂಡ್ರೆ ಮುಚ್ಚಂಡಿ ತಂಡ 11 ಅಂಕಗಳನ್ನು ಗಳಿಸಿಕೊಂಡಿದೆ ಜೈವನ್ನು ಪಡೆದ ಚಿಂಚಲಿ ತಂಡ ಮುಂದಿನ ಹಂತಕ್ಕೆ ಪ್ರವೇಶವನ್ನು ಪಡ್ಕೊಂಡಿದ್ದಾರೆ